ನಮಸ್ಕಾರ ವೀಕ್ಷಕರೇ, ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ತುಂಡಾದ ವಿದ್ಯುತ್ ತಂತಿಯಿಂದ ವಿದ್ಯುತ್ ಪಸರಿಸಿ ಹಸುವೊಂದು ಸಾವನ್ನಪ್ಪಿರುವಂತಹ ಘಟನೆ ಬೆಂಗಳೂರು ಉತ್ತರ ತಾಲೂಕು ಕೆಂಗನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ನಾರಾಯಣಪ್ಪ ಎಂಬುವರಿಗೆ ಸೇರಿದ ಹಸು ಸಾವನ್ನಪ್ಪಿದ್ದು ಸುಮಾರು 1 ಲಕ್ಷ ಮೌಲ್ಯದ ಹಸು ಇದಾಗಿದೆ ಅಂತ ತಿಳಿದು ಬಂದಿದೆ. ವಿಷಯ ತಿಳಿಸಿದ್ರೂ ಕೂಡ ವಿದ್ಯುತ್ ಕಡಿತಗೊಳಿಸದೆ ಸ್ಥಳಕ್ಕೆ ಬಾರದೆ ಬೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಅಂತ ರೈತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾನೆ. ಜೊತೆಗೆ ಈ ಬೆಸ್ಕಾಂ ಅಧಿಕಾರಿಗಳ ವರ್ತನೆಗೆ ಗ್ರಾಮಸ್ಥರು ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವರದಿ ಪ್ರಶಾಂತ್, ಕೆಂಗನಹಳ್ಳಿ, ಮಹಾಯುದ್ಧ ನ್ಯೂಸ್, ಬೆಂಗಳೂರು. ಚೆನ್ನಾಗೈತಲ್ಲ, ಇಂಜಿನಿಯರ್ ಬರ್ತಾರೆ, ಬ್ಯಾಡ ಬ್ಯಾಡ ಇರು, ಅವ್ರಿಗೆ ಏನಾರು ಮಾತುಕತೆ ಆಗಲ್ಲ ಅಂದ್ರೆ ಕಳ್ಸಲ್ಲ. ಆಯ್ತಾಯ್ತಾಯ್ತು, ಮಾಮೂಲಿ ಮಾಡಿ ಪೋಸ್ಟ್ ಮಾಡ್ ಮಾಡಿಸ್ಬೇಕು. ಎಫ್ನೈದು ತೆಗ್ದಿದ್ದೆ ಕಣ ಟೇಬಲ್ ರವಿ, ನೋಡು ಹಂಗು ಕಾಲ್ ಸಂದಿ ಸಿಕ್ಕಿ ಎಳ್ಕೊಂಬಂತಲ್ಲ, ಅಡೆಯಲ್ಲಿ ಏನು ಚಾರ್ಜ್ ಇತ್ತಾರೆ ನೋಡು, ಅಡೆಯಲ್ಲಿ ಏನು ಟಚ್ ಆಗೋಯ್ತು. ನಾನು ನಿಮ್ಮ ಮೀಸಲ್ಲಿ ಮಾತಾಡ್ಕೊಂಡು ನಿಂತಿದ್ದೆ, ನಾವು ಕಡಿತಗಳಂತೀವಿ ಎಲ್ಲಿ ಯಾರು ಆಗೋಯ್ತು. ಅದು ಬೆಳಗ್ಗೆ ಮಧ್ಯರಾತ್ರಿ ಕಟ್ ಆಗಿರೋದಂತೆ ಒಂದು ಏ ಕರೆಂಟ್ ಅದೇ ಮುಟ್ಬಿಡ್ರಿ ಕಣ, ಕರೆಂಟ್ ಐತೆ ಮುಟ್ಬಿಡ್ರಿ. ಆಫ್ ಮಾಡಿದ್ರೆ ದಾನ ಲೈಟ್ ಮುಂದೆ ಬಂದು ಹತ್ಕೊಂಡ್ಬಿಡದೆ, ಎರಡು ಲೈನ್ ಇತ್ತಲ್ಲ ಡಬಲ್ ಲೈನು, ಅದು ಖಾಲಿ ತಗೊಳಕ್ಕೆ ಅದು ಅನ್ಮೇತ ತರ ಕಡೆ ಲೈನ್ ಅದು. ಅದಕ್ಕೆ ಯಾರು ಏನ್